ಅದಲ್ಲ ಖಂಡಿತ ನೋಡ್ರಿ ಈಗ ಏನಾಗುತ್ತೆ ರಾಜ್ಯದ ಜನ ಸೊ ತಾವು ಮಾಧ್ಯಮದವರೆಲ್ಲ ಸರ್ವೆಕ್ ಹೋದಾಗ ಹೇಳ್ತಿದ್ರು ಜನ ಭಾಳ ಕಡೆ ನಾ ಕೇಳಿದನು ನೀವು ಅಂದ್ರೆ ಏನ್ ಹೇಳ್ತಿರೋದು ಇದು ರಾಜ್ಯ ಚುನಾವಣೆ ಇದೆ ಮೋದಿ ಅವ್ರ ಚುನಾವಣೆ ಬಂದಾಗ ನಾವು ಮೋದಿ ಅವ್ರಿಗೆ ಓಟ್ ಹಾಕ್ತೀವಿ ಇಲ್ಲಿ ಹಾಕುದಿಲ್ಲ ಅನ್ನೋ ಭಾಳ ಕಡೆ ಚರ್ಚೆನೂ ಆಯ್ತಿದ್ರೆ ಅವಾಗೊಂದು ಮೋದಿ ಅವ್ರದ್ದು ಇದು ಬರುತ್ತೆ ಅಂದ್ರೆ ಚುನಾವಣೆ ಅಂತೇಳಿ ಜನ ತಲೆಯಲ್ಲಿ ಅದು ಇರುತ್ತೆ ರೀ ಯಾಕಂದ್ರೆ ಮೋದಿ ಅವರ ಚುನಾವಣೆ ಇದೆ ಲೋಕಸಭಾದಿದೆ ಅಂತೇಳಿ ಅದಕ್ಕೆ ನಾವು ತಯಾರಿ ಮಾಡ್ತಾ ಇದೀವಿ ಚಿಕ್ಕೋಡಿ ಮತ್ತು ಬೆಳಗಾವಿ ಪಾರ್ಲಿಮೆಂಟ್ ನಾವು ಅಲ್ಲಲ್ಲ ನೋಡ್ರಿ ಬನಗೋಳ ಆಗಿದ್ದರಿಂದ ಈ ತರ ರಿಸಲ್ಟ್ ಬಂದಿದೆ ಇಡೀ ಎಲ್ಲರೂ ಗೊತ್ತಿದೆ ಅಂದ್ರೆ ಮುಚ್ಚೇನು ಇಟ್ಕೊಳ್ಳೋದಿಲ್ಲ ಎಲ್ಲ ಬನಗೋಳಾಗಿ ಟಿಕೆಟ್ ಹಂಚಿಕೆ ಇರ್ಬೋದು ಮತ್ತೊಂದಿರ್ಬೋದು ಹಿಂಗೆಲ್ಲ ಮಾಡಿನ ಈ ರೀತಿ ಆಗಿದೆ ಅನ್ನೋದು ಇಡೀ ಜಗತ್ತಾರಿ ಎಲ್ಲರಿಗೂ ಗೊತ್ತಿದೆ ಅದಕ್ಕೆ ಅದನ್ನ ಸರಿಪಡಿಸ್ಕೊಳಕ್ ಸೊ ಈಗೆಲ್ಲರೂ ನಮ್ಮಂದ್ರೆ ನಾಯಕರೆಲ್ಲ ಕುಂತು ಮಾತಾಡ್ತಾ ಇದಾರೆ ಚರ್ಚೆಗಳು ನಡೆದೈತಿ ಅದಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನಾವು ತಯಾರಿ ಮಾಡ್ತಾ ಇದ್ವಿ ಚುನಾವಣೆ ಜೋರಾಗಿ ಮಾಡ್ತೀವಿ ಒಬ್ರು ಹೇಳಿ ನೀವೇ ಹೇಳತ್ತೀರ ಅಲ್ಲ ಇಲ್ರಿ ಈಗ ರೂಮರ್ ಎದ್ರು ಏನ್ ಮಾಡಕಾಗಲ್ಲ ಯಾಕಂದ್ರೆ ನನಗೆ ಅಂದ್ರೆ ಬಹಳ ನನಗೂ ಮೂರಾಕ್ ಜನ ಕೇಳಿದ್ರೆ ನೀವು ಲೋಕಸಭಾಕೇನು ಹಿಂಗ್ ಮಾಡತ್ರಿ ನಾನೆಲ್ಲಪ್ಪ ಲೋಕಸಭಾ ಪ್ರಶ್ನೆನೆ ಬರುದಿಲ್ಲ ನಾವ್ ಎಮ್ ಎಲ್ ಎ ಆಗಿ ಆರಾಮಾಗಿದ್ದೀವಿ ಪಾರ್ಟಿ ಯಾರು ಕ್ಯಾಂಡಿಡೇಟ್ ಮಾಡ್ತಾರೋ ಅವ್ರಿಗೆ ಅವ್ರ ಸಂಬಂಧ ನಾವು ಇಲೆಕ್ಷನ್ ದಾಗ ಕೆಲಸ ಮಾಡ್ತೀವಿ ಅಂತ ಹೇಳಿದ್ವಿ ಸೊ ಲೋಕಸಭಾ ಚುನಾವಣೆ ಬಹಳ ಸೀರಿಯಸ್ ಆಗಿ ನಾವು ಮಾಡ್ತೀವಿ ಅದು ಈಗ ನೋಡಿ ಟಿಕೆಟ್ ಕೊಡೋದು ಸೊ ಲಾಸ್ಟಿಗೆ ಮತ್ತೆ ಹೈಕಮಾಂಡ್ ಸ್ಕ್ರೀನಿಂಗ್ ಕಮಿಟಿ ಅವರೇ ಡಿಸೈಡ್ ಮಾಡಲ್ಲ ಯಾರಿಗೆ ಕೊಡ್ತಾರೋ ಗೊತ್ತಿಲ್ಲರಿ ಸೊ ಈಗ ಈ ಕಡೆ ಮಂಗಲಾ ಅಂಗಡಿ ಅವರು ಸಿಟ್ಟಿಂಗ್ ಎಂ ಪಿ ಇದಾರೋ ಆ ಕಡೆ ಅಣ್ಣ ಸಾಹೇಬ್ ಜೊಲ್ಲಿ ಸಿಟ್ಟಿಂಗ್ ಎಂ ಪಿ ಇದಾರೋ ಅವ್ರಿಗೆ ಕೊಡ್ತಾರೋ ಚೇಂಜ್ ಮಾಡ್ತಾರೋ ಏನು ನಮಗಂತೆ ಅದು ಗೊತ್ತಿಲ್ಲ ಏನು ಪಾರ್ಟಿ ಯಾರು ಹೇಳ್ತಾರೋ ಅವ್ರಿಗೆ ಮಾಡಬೇಕಾಗುತ್ತೆ ಪಕ್ಷ ವಿರೋಧಿ ಚಟುವಟಿಕೆ ಅಂತ ಏನ್ ಹೇಳಿದಿರಿ ಚಟುವಟಿಕೆ ಅಲ್ಲ ಯಾರ ವಿರುದ್ಧ ನಿಂತಿದ್ರಲ್ಲ ಅವ್ನ್ ತಗೋಬ್ಯಾಡ್ರಿ ಅವ್ನ್ ಬಿಟ್ಟ ಚುನಾವಣೆ ಮಾಡೋಣ ಅಂತ ಯಾಕಂದ್ರೆ ಈಗ ಒಬ್ರು ಬರ್ತಾರೋ ಅವ್ರನ್ನ ಕರ್ಕೊಂಡ್ ಬರ್ತಾರೋ ಮತ್ತೆ 5 ವರ್ಷ ಪವರ್ ಎಂಜಾಯ್ ಮಾಡ್ತಾರೋ ಮತ್ ಚುನಾವಣೆ ಬಂದಾಗ ಮತ್ ಪಾರ್ಟಿಗೆ ಮೋಸ ಮಾಡಿ ಹೋಗ್ತಾರೋ ಅದಕ್ಕೆ ತಗೋಬ್ಯಾಡ್ರಿ ಅವ್ನ್ ಬಿಟ್ಟ ಎಲೆಕ್ಷನ್ ಮಾಡೋಣ ಅದು ಉದಾಹರಣೆ ರಾಮದುರ್ಗ ಬೈಲಮ್ಮ ಕೊಟ್ಟೆ ಹೇಳ್ದೆನಾರೆ ಸೊ ಬಿಟ್ಟನ ಮಾಡೋಣ ಅಂತ ನಂದು ಅಲ್ಲಲ್ಲ ಅಂದ್ರೆ ಬಿಟ್ ಮಾಡಿದ್ರೆ ಚಲೋ ರೀ ಯಾಕಂದ್ರ ಸೊ ಎಲ್ಲಾರ್ಗು ಅವ್ರು ಕೊಟ್ಟಿದ್ದೆ ಪಾರ್ಟಿ ಮತ್ತೆ ಎಲ್ಲಾ ತಗೊಂಡ್ಬಿಟ್ಟು ಲಾಸ್ಟ್ಗೆ ಹಿಂಗೆಲ್ಲ ಮಾಡ್ಬೋದು ಡಿಸಿಷನ್ ಪಾರ್ಟಿ ಮಾಡಿದಾಗ ಮಾಡ್ಬೇಕಾಗ್ತದ್ರಿ ಟಿಕೆಟ್ ಕೊಟ್ಟಾಗ ಅಲ್ಲ ನೀವು ಬಿಜೆಪಿಗೆ ಸಂಬಂಧಪಟ್ಟದ ಅಷ್ಟೇ ಕೇರ್ ಬರೀ ಬಿಜೆಪಿ ಯಾರಿಲ್ಲದೆ ಕೇರ್ ಈಗ ನಾ ಸ್ಪಷ್ಟವಾಗಿ ಏನಿಗ್ರೆ ಸೊ ನಾನಂತಿ ಆಕಾಂಕ್ಷ ಇಲ್ಲ ಲೋಕಸಭಾ ಇಲ್ಲ ಯಾಕಂದ್ರೆ ಪ್ರಶ್ನೆ ಬರ್ದಿಲ್ಲ ಯಾಕಂದ್ರೆ ಆತರ ಚರ್ಚೆನೂ ನಡೆದಿಲ್ಲ ಏನೂ ಆಗಿಲ್ರಿ ಸೊ ಅದಕ್ಕೆ ಆ ಪ್ರಶ್ನೆ ಬರಾಕಿಲ್ಲ ಅಂತೇಳಿ ನನಗೆ ಕಾನ್ಫಿಡೆನ್ಸ್ ಇದೆ ಅಲ್ಲ ಅಂದ್ರೆ ಅಲ್ಲ ಅಂದ್ರೆ ಅದಕ್ಕೆ ಅಂದ್ರೆ ಚಾನ್ಸ್ ಇಲ್ಲ ಅಂತಾರೆ ಯಾಕಂದ್ರೆ ಎಂ ಪಿಗೆ ಸೊ ಈಗಾಗಲೇ ಬಿಜೆಪಿ ಬಹಳ ಜನ ಅಲ್ಲರಿ ಬಿಜೆಪಿ ಅಲ್ಲಲ್ಲ ಬಿಜೆಪಿ ಒಳಗೆ ಈಗೂ ಬಹಳ ಜನ ಆಕಾಂಕ್ಷಿಗಳು ಅದಾರ ರೀ ಓಡಾಡ್ತಾ ಇದಾರ ನಿಲ್ಬೇಕಂತಿದೆ ಅಲ್ಲಲ್ಲ ಈಗ ಇದಾರೆ ಅದಕ್ಕೋಸ್ಕರ ಯಾಕಂದ್ರೆ ಇನ್ನು ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಚರ್ಚೆಗಳು ನಡೀತಾವ್ರಿ ಕೋರ್ ಕಮಿಟಿ ಆಗ್ತೈತಿ ಅದಕ್ಕೆ ನಾವು ಮಾತ್ರ ಹೇಳಿದಲ್ಲ ಮೊನ್ನೆ ಎಮ್ ಎಲ್ ಎ ಸೋತಿದ್ವು ಅಂತೇಳಿ ನಾವು ಬಿಜೆಪಿ ಅವರು ಇಲ್ಲ ಲೋಕಸಭಾ ಚುನಾವಣೆ ಜೋರಾಗೆ ಮಾಡ್ತೀವಿ ಸೊ ಮೇಲೆ ಇಲ್ಲ ನಾವ್ಯಾರು ಫ್ಯಾಮಿಲಿಯಿಂದ ಯಾರು ನಿಲ್ತಾ ಇಲ್ಲ ಬಿಜೆಪಿಯಿಂದ ಯಾರು ನಾವು ಹೇಳಕ್ ಹೋಗಿಲ್ಲ ನಿಲ್ತಾ ಇಲ್ಲ ಪಾರ್ಟಿ ಏನ್ ಕೆಲಸ ಹೇಳುತ್ತೆ ಅದನ್ನೆಲ್ಲ ನಮ್ ಜೊತೆ ಯಾರು ಮಾತಾಡಿಲ್ರಿ ಟಿಕೆಟ್ ಯಾರು ಯಾರೆಲ್ಲ ಕೇಳ್ಬೋದಲ್ಲ ಅದಕ್ಕೆ ಬೇಕಾದ್ರೂ ಕೇಳ್ಬೋದು ಅಲ್ಲ ನಾನು ನಕ್ಕಿನೆಲ್ಲ ಅಷ್ಟು ಮಧ್ಯಮ ತಿಳ್ಕೊಬೇಕು ರಾಜಕೀಯಕ್ಕೆ ಸಂಬಂಧಪಟ್ಟಂಗೆ ಸರಿ ಆಗಿದೆ ಸರ್ ಇನ್ನೂ ಸರಿ ಮಾಡ್ಬೇಕು ಬೆಳಗಾವಿ ಜಿಲ್ಲಾ ಬನ ಗುಂಪುಗಾರಿಕೆ ಏನಿತ್ತಲ್ಲ ಒಂದಾಗಿದಾರ ಸರ್ ಅಥವಾ ಇನ್ನೂ ಸರಿ ಮಾಡ್ಬೇಕಾ
ಇಲ್ಲಿಗೆ ಎಲ್ಲರೂ ಒಂದಾಗಿದ್ದಾರಲ್ಲ ರೀ ಇಲ್ಲ ಪ್ರತ್ಯೇಕವಾಗಿ ದಿಲ್ಲಿಗೆಲ್ಲ ಹೋಗ್ಬರಾಗಿರ್ತಾರ ಸರ್ ಇಲ್ಲ ಇಲ್ಲ ಅವ್ರು ಯಾವ ಯಾವ ಕೆಲ್ಸಕ್ ಮೇಲೆ ಹೋಗಿದ್ರಂತ್ರಿ ಅವ್ರ ಗಡ್ಕರಿ ಅವ್ರ ಭೇಟಿ ಹಾಕ ಹಿಂಗಿನ ಹೋಗಿದ್ರ ಅಂತ ನೋಡಿದೆ ಯಾರು ಬನ ಆತರ ಏನಿಲ್ಲ ರೀ ಯಾಕಂದ್ರೆ ಎಮ್ ಎಲ್ ಎ ಚುನಾವಣೆಗಿಂತ ಮೊದಲು ಕೆಲವೊಂದು ವಿಚಾರದಾಗ ಎಮ್ ಎಲ್ ಸೆಲೆಕ್ಷನ್ ದಾಗ ಡಿ ಸಿ ಸಿ ಬ್ಯಾಂಕ್ ವಿಚಾರದಾಗ ಕೆಲವೊಂದಾಗಿತ್ತು ಅದ್ರ ನಂತರ ಎಲ್ಲರೂ ಕೂಡ ಒಂದಾಗಿ ಅದು ರೀ ಯಾಕಂದ್ರೆ ಶಶಿಕಲಾ ಜೊಲ್ಲೆ ಅವ್ರು ಹೇಳ್ತಾರೆ ರಮೇಶ್ ಜಾರಕಿಹೊಳಿ ಅವ್ರು ನಾಯಕತ್ವ ಒಪ್ಪುತ್ತೀರಾ ಅಂತಂದ್ರೆ ಅದ್ರ ಬಗ್ಗೆ ನಾವು ಈಗೇನು ಕಮೆಂಟ್ ಮಾಡಲ್ಲ ಅಂತ ಸಾಮೂಹಿಕ ನಾಯಕ ನಾಯಕತ್ವ ಅಂತಾರೆ ಅಲ್ಲ ಪಾರ್ಟಿ ಡಿಸೈಡ್ ಮಾಡ್ಲಿ ಹೆಂಗ್ ಮಾಡ್ತಾರೆ ಅಂದ್ರೆ ಯಾರು ಲೀಡರ್ಶಿಪ್ ಆಗಿ ಇಲೆಕ್ಷನ್ ಹೋಗ್ಬೇಕು ಏನ್ ಮಾಡ್ತೇವೆ ಪಾರ್ಟಿ ಯಾರು ಹೇಳ್ತೈತೆ ಅವ್ರ ಲೀಡರ್ಶಿಪ್ ಆಗಿ ಇಲೆಕ್ಷನ್ ಮಾಡ್ತಾರೆ ನಾವ್ರಿ ಈಗ ಅದು ನನ್ನ ವಿಚಾರ ಹೇಳ್ತಾರೆ ಯಾಕಂದ್ರೆ ಈಗ ನಡೆದಿದ್ದೆಲ್ಲ ನಾನು ಒಂದು ವಾರದಿಂದ ನೋಡ್ತಾ ಇದ್ದೇನೆ ಅಂದ್ರೆ ನನ್ನ ವಿಚಾರ ವೈಯಕ್ತಿಕ ಕಾಂಗ್ರೆಸ್ ಪಾರ್ಟಿಗೆ ಯಾರ್ದು ಅವಶ್ಯಕತೆ ಇಲ್ಲ ರೀ 135 ಸೀಟ್ ಬಂದವ್ರಿಗೆ ಸೊ ಬಿಜೆಪಿ ಜೆ ಡಿ ಎಸ್ ಅವಶ್ಯಕತೆನೇ ಇಲ್ಲ ಅವ್ರಿಗೆ ನನ್ನ ಏನ್ ಅನಿಸ್ತಾ ಇದೆ ಅಂದ್ರೆ ರೀ ಸುಮಾರು ಅವ್ರ ಪಾರ್ಟಿಯಲ್ಲಿ ಪತ್ರ ಬರೆದು ಅವ್ರ ಶಾಸಕರೆಲ್ಲ ಜಗಳ ಮಾಡಿ ಏನೇನೋ ನಡ್ಬೇಕಂತ ಕೇಳಿದೆ ಅಭಿಷೇಕ್ ಅವರು ಅವ್ರನ್ನ ಎದುರಿಸ್ತಾ ಇದನ್ನ ಮಾಡತಿರ್ಬೇಕಂತ ಅನಿಸ್ತೈತೆ ನನಗೆ ನೀವು ಸುಮ್ಮನೆ ಇರ್ದಿಲ್ಲ ನಾವು ಬಿಜೆಪಿ ಜೆ ಡಿ ಎಸ್ ಕರ್ಕೊಂಡ್ಬರ್ತು ಅಂತೇಳಿ ಅವ್ರು ಹಿಂಗನೋ ಅಂತ ಇದಾರೆ ಯಾಕಂದ್ರೆ ಕಾಂಗ್ರೆಸ್ ಏನ್ ಅವಶ್ಯಕತೆ ಐತೆ ಈಗ್ರಿ ಅಲ್ಲಲ್ಲ ನಾನು ನಾ ಏನಿಲ್ಲ ರೀ ಈಗ ಕಾಂಗ್ರೆಸ್ ಪಾರ್ಟಿಗೆ ಒಂದು ಎಮ್ ಎಲ್ ಎ ಅವಶ್ಯಕತೆ ಇಲ್ರಿ ಸೊ ಅವ್ರೊಳಗೆ ಅಸಮಾಧಾನ ಲಿಪತ್ರ ಅಂತೇಳಿ ನಡೆದಿದೆ ಸೊ ಹೋದ್ಸಲ ಕುಮಾರಸ್ವಾಮಿ ಅವ್ರ ಗೌರ್ಮೆಂಟ್ದಾಗ ಶುರುವಾ ತಿಂಗಾಗಿ ಅದು ಸ್ಪೋರ್ಟ್ ಒಂದು ವರ್ಷ ನಂತರ ಆಗಿತ್ತು ಅದ್ರೆ ಸೊ ಅವ್ರಿಗೆ ಮೋಸ್ಟ್ಲಿ ಅವ್ರು ಕಾಂಗ್ರೆಸ್ ಮುಖಂಡರಿಗೆ ಅನಿಸಿರ್ಬೇಕು ಇವ್ರು ಹಿಂಗ ಬಿಟ್ರೆ ಆಗ್ತೈತೆ ಅಂತೇಳಿ ಅದಕ್ಕೆ ನಾವು ಬಿಜೆಪಿ ಅವ್ರನ್ನ ಕರ್ಕೊಂಡ್ ಬರ್ತೀವಿ ಜೆ ಡಿ ಎಸ್ ಅವ್ರು ಕರ್ಕೊಂಡ್ ಬರ್ತದೆ ಅವ್ರಿಗೆ ಎದುರಿಸಕ್ ಮಾಡಿರ್ಬೋದು ಅಂತೇಳಿ ನನಗೆ ಅನಿಸುತ್ತೆ ನೀವ 135 ಇದ್ದಾಗ ಮತ್ ಯಾಕೆ ಬೇಕು ಅವ್ರಿಗೆ ಅದಕ್ಕೆ ರೀ ಅವ್ರಿಗೆ ಏನಾರ ನೋಡ ಅವ್ರು ಕರ್ಕೊಂಡ್ ಬರ್ತು ಸುಮ್ಮನೆ ಮಹಾರಾಷ್ಟ್ರದಲ್ಲಿ ಏನಾಯ್ತಲ್ಲ ಆ ರೀತಿ ಏನಾದ್ರೂ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ನೋಡ್ರಿ ಈಗ ಕಾಂಗ್ರೆಸ್ ಪಾರ್ಟಿಗೆ ಕ್ಲಿಯರ್ ಕಟ್ ಮೆಜಾರಿಟಿ ಕೊಟ್ಟಿದ್ದಾರೆ ಜನ ಓಟ್ ಹಾಕಿದ್ದಾರೆ ಸೊ ಅವ್ರ ಸರ್ಕಾರ ನಡೆಸಲಿಲ್ಲ ನಾವು ಡಿಸ್ಟರ್ಬ್ ಮಾಡಿ ಬಿಜೆಪಿ ಅವ್ರು ನಾವೇ ಕೆಟ್ಟ ಹೆಸರು ತಗೋಬೇಕ್ರಿ ಅವ್ರು ಕ್ಲೀನ್ ಆಗಿ ಸರ್ಕಾರ ನಡೆಸಲಿ ಅವ್ರು ಏನ್ ಪ್ರಾಮಿಸ್ ಮಾಡಿದಾರಲ್ಲ ಅವ್ನ್ ಫುಲ್ಫಿಲ್ ಮಾಡ್ರಿ ಜನಕ್ಕೆ ಒಳ್ಳೇದ್ ಮಾಡ್ಲಿ ಇಷ್ಟ ಬಯಸ್ತು ನಾವೀಗ ಅಪೋಸಿಷನ್ ಪಾರ್ಟಿಯಲ್ಲಿ ಕೂಡ ನಮ್ಗೆ ಜನ ಹೇಳಿದಾರು ಅಲ್ಲಿ ಕುಂತ ಕೆಲಸ ಮಾಡ್ಕೋಸ್ಕರ ಅವ್ರು ಯಾವ ಲೆಕ್ಕಾಚಾರ ಗೊತ್ತಿಲ್ರಿ ಸೊ ಅದಕ್ಕೆ ನಡೆಸಿ ಮಾಡ್ಲಿ ಎಲ್ಲ ಗ್ಯಾರಂಟಿ ಎಲ್ಲ ಕೊಟ್ಟಿದ್ದಾರೆ ಅವನ್ನೆಲ್ಲ ಯೋಜನೆ ಆಗ್ಲಿ ಮಾಡ್ಲಿ ಯಾಕಂದ್ರೆ 5 ವರ್ಷ ನಡೆಸ್ಬೇಕು 5 ವರ್ಷಕ್ಕೆ ಈ ಎಲ್ಲ ಗ್ಯಾರಂಟಿ ಫುಲ್ಫಿಲ್ ಮಾಡ್ಬೇಕಂದ್ರೆ ಹೆಚ್ಚು ಕಮ್ಮಿ 3 ಲಕ್ಷ ಕೋಟಿ ಬೇಕಾಗ್ತೈತಿ ಅಂದ್ರೆ ಒಂದು ಬಜೆಟ್ ಅನ್ನ ಅಲ್ಲಿ ಬೇಕಾಗ್ತೈತ್ರಿ ಅದಕ್ಕೆ ಮಾಡ್ಲಿ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ರಿ ಯಾರು ಬಿಜೆಪಿಯಿಂದ ಬಿಟ್ಟು ಹೋಗಲ್ಲ ಅಂತ ಯಾರು ಹೋಗುದಿಲ್ಲ 17 ಜನ ಅವಶ್ಯಕತೆ ಇಲ್ಲ ಕಾಂಗ್ರೆಸ್ ಇವ್ರನ್ನ ಯಾರನ್ನ ಆಪರೇಷನ್ ಹಸ್ತ ಮಾಡೋದು ನಾ ಏನಿಲ್ಲ ಅಂದ್ರೆ ನಾವು ಇವ್ರನ್ನ ಕರ್ಕೊಂಡ್ ಬರ್ತೀವಿ ನೋಡ್ರಿ ಅಂತೇಳಿ ಅವ್ರು ಏನೋ ಹೇಳಕ್ ಮಾಡಿರ್ಬೇಕಂತೇಳಿ ನನಗೆ ಅನ್ಸುತ್ತೆ ಆಗ್ಬೇಕ್ರಿ ಅಲ್ಲ ಯಾವ್ದ್ ಮಾಡ್ತಾರೆ ಮಾಡ್ಲಿ ಆಗ್ಬೇಕಂದ್ರೆ ಸೊ ಹಿಂದ್ಗಲೇ ನೋಡ್ರಿ ಪಾಪ ಸುರೇಶ್ ಅಂಗಡಿ ಅವ್ರು ಇವತ್ತಿಲ್ಲ ಅವ್ರು ಇದ್ದಾಗನ ನಾವೆಲ್ಲ ಮಾಡಿದ್ದು ಪ್ಲಾನು ಮಾಡ್ಬೇಕು ಆಡಳಿತ ದೃಷ್ಟಿಯಿಂದ ಯಾವ ಮಾಡ್ತಾರೆ ಅಂದ್ರೆ ಗೌರ್ಮೆಂಟ್ ಡಿಸೈಡ್ ಮಾಡ್ಬೇಕು ಯಾಕಂದ್ರೆ ಲಾಸ್ಟ್ ಟೈಮ್ ಮಾಡ್ಬೇಕಂದಾಗನ ಬಹಳ ದೊಡ್ಡ ದೊಡ್ಡ ಜನ ಬೆಳಗಾವದವ್ರ ಜಿಲ್ಲಾ ಒಡಿಬೇಡ ಅಂತ ಹೇಳಿರಿ ಅವ್ರೊಂದ್ಸಲ ಪೇಪರ್ದಾಗ ಸ್ಟೇಟ್ಮೆಂಟ್ ಕೊಟ್ಟರು ಬೆಳಗಾವ್ ಜಿಲ್ಲಾ ನನ್ನಿಂದ ಒಡಿದಿಲ್ಲ ಅಂತೇಳಿ ಯಾರ ನಿಮ್ಗೆ ಗೊತ್ತೈತ್ರಿ ಅಲ್ಲ ಗೋಕಾಕ್ ಜಿಲ್ಲೆ ಆಗ್ಬೇಕಲ್ಲ ರೀ ಎಲ್ಲ ವರದಿ ಆಯೋಗ ಎಲ್ಲ ರೆಕಮೆಂಡ್ ಮಾಡಿದೆ ಎಲ್ಲ ಆಗಿದೆ ಜಿಲ್ಲಾ ಆಗಕ್ ಯೋಗ ಐತಿ ಗೋಕಾಕ್ ಜಿಲ್ಲೆ ಜಿಲ್ಲೆ ಆಗ್ಬೇಕನ್ನೋ ವಿಚಾರಕ್ಕೆ ಅಡ್ಡಗಳು ಹಾಕುವಂತದ್ದು ಕೆಲವೊಂದಿಷ್ಟು ನಡೀತಾ ಇದೆ ಅದೆಲ್ಲ ಬೆಳಗಾವ್ ಜಿಲ್ಲೆ ಒಡಿಬಾರ್ದು ಅಂತೇಳಿ ದೊಡ್ಡ ದೊಡ್ಡ ನಾಯಕರನ್ನ ವಿರೋಧ ಮಾಡಿದಾರೆ ಮೊದಲ್ರಿ ನಾಯಕ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಒಳಗೊಂದು ಕೊಡ್ತಾರೆ ಹಂಗೆಲ್ಲ ಆದ್ರೆ ಜಿಲ್ಲಾ ಆಗುದಿಲ್ರಿ ಎಲ್ಲರೂ ಪ್ರಾಮಾಣಿಕ ನಿಂತು ಆಡಳಿತ ದೃಷ್ಟಿಯಿಂದ ಮೂರು ಆಗ್ಬೇಕು ಜನಕ್ಕೆ ಅನುಕೂಲ ಆಗ ಸೀರಿಯಸ್ ಆಗಿ ಮಾಡ್ಬೇಕಾದ್ರೆ ಇದ್ರ ಪಾರ್ಟಿ ಪಂಗಡ ಮಾಡಬಾರ್ದು ಎಲ್ಲ ಕೂಡಿ ಮಾಡ್ಬೇಕು ಗೋಕಾಕ್ ಜಿಲ್ಲೆ ಅಂತಂದ್ರೆ ಬೈಲಹೊಂಗಲ ಜಿಲ್ಲೆನೂ ಮಾಡ್ಬೇಕು ಇಲ್ಲ ಅದು ಅವ್ರಿಗೆ ಬಿಟ್ಟದ್ ನಮ್ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನಮ್ದು ಯಾಕಂದ್ರೆ ಅದಕ್ಕೆಲ್ಲ ಇದೈತಿ ಆದ್ರೆ ಒಳ್ಳೇದಾಗುತ್ತೆ ಆಡಳಿ ಅದಕ್ಕೆ ಒಂದ್ ಸ್ವಲ್ಪ 5 ತಾಲೂಕೆಲ್ಲ ಬರುವಂತ ಅವಕಾಶ ಐತಿ ಆಗ್ಬೇಕ್ರಿ ಹೋರಾಟದಾರ
ಅಲ್ಲ ಆಡಳಿತ ದೃಷ್ಟಿಯಿಂದ ಅಂದ್ರೆ ಜಿಲ್ಲಾ ವಿಭಜನೆ ಆಗ್ಬೇಕ್ರೆ ಆಮೇಲೆ ನೀವ್ ಹೇರಿಲ್ಲ ಈಗ ಇನ್ನೂ ಸಾವಿರ ವರ್ಷ ಆದ್ರೂ ಬೆಳಗಾವಿ ಇಲ್ಲೇ ಇರ್ತಿದ್ರೆ ಎಲ್ಲಿ ಹೋಗೋದಿಲ್ಲ ಮತ್ತೆ ಅವ್ರು ಪಾಲಿಟಿಕ್ಸ್ ಮಾಡೋರು ಮಾಡೋರು ಅನ್ನೋರು ಈಗ ಯಾಕಂದ್ರೆ ಇಲೆಕ್ಷನ್ ಬಂದಾಗ ಸೊ ಬೆಳಗಾವಿ ಕರ್ನಾಟಕದ ಒಂದು ಇಂಚ್ ಭೂಮಿ ಒಂದ್ ಸಾವಿರ ವರ್ಷ ಆದ್ರೂ ಎಲ್ಲಿ ಮಹಾರಾಷ್ಟ್ರ ಹೋಗಿದ್ರೆ ಎಲ್ಲಿ ಹೋಗೋದಿಲ್ಲ.